ಶ್ರೀಗುರುಭ್ಯೋ ನಮಃ. ಹರಿಃ ಓ. ಜಲಜೇಷ್ಟನಿಭಾಕಾರಂ ಜಗದೀಶಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೇ. ಯಹಿರಹಂ ಶುಕವತ್ ಸಮ್ಯಕ್ ಶಿಕ್ಷಿತೋಸ್ಮಿ ಕೃಪಾಲುಭಿಃ. ಶ್ರೀಮತ್ಸತ್ಯಾತ್ಮತೀರ್ಥಾರ್ಯಾನ್ ವಂದೇ ವಿದ್ಯಾಗುರೂನ್ ಮಮ. ಶ್ರೀಗುರುಭ್ಯೋ ನಮಃ. ಹರಿಃ ಓ. ಇವತ್ತಿನ ದಿನ ಈ ಹರಿಕಥಾಮೃತ ಸಾರದ ಕರುಣಾಸಂಧಿಯ 9ನೇ ಪದ್ಯದ ಪಾಠವನ್ನು ನೋಡೋಣ. ಈ 9ನೇ ಪದ್ಯದಲ್ಲಿ ಜಗನ್ನಾಥದಾಸರು ಭಗವಂತನ ಅತ್ಯದ್ಭುತವಾಗಿರತಕ್ಕಂತಹ ಭಿನ್ನ ಭಿನ್ನವಾದ ಅನೇಕ ಪ್ರಕಾರದ ವಿಚಿತ್ರವಾದ ಅಪಾರವಾದ ಕಾರುಣ್ಯವನ್ನ ಜಗನ್ನಾಥದಾಸರು ಈ ಪದ್ಯದಲ್ಲಿ ಸ್ಪಷ್ಟಪಡಿಸ್ತಾ ಇದ್ದಾರೆ. ಒಬ್ಬೊಬ್ಬ ಜೀವರಲ್ಲಿ, ಪ್ರತಿಯೊಬ್ಬ ಭಕ್ತರಲ್ಲಿ ಭಗವಂತ ತಾನು ನಿಂತು, ಅದು ಸಜ್ಜನರಿರಬಹುದು, ದುರ್ಜನರಿರಬಹುದು, ಎಲ್ಲರಲ್ಲಿ ನಿಂತು ತಾನೇ ಭಗವಂತ ಸಕಲ ಕಾರ್ಯಗಳನ್ನು ಮಾಡಿ ಮಾಡಿಸುವ, ದೇವರಿಗೆ ಯಾವ ವಿಧಿ ನಿಯಮಗಳ ಸಂಬಂಧವಿಲ್ಲದೆ ಹೋದರೂ, ದೇವರಿಗೆ ಹೀಗೆ ಮಾಡಲೇಬೇಕು ಎಂಬ ಯಾವ ನಿಯಮಗಳು ಇಲ್ಲದೆ ಹೋದರೂ ಕೂಡ ಕೇವಲ ಭಕ್ತರ ಮೇಲಿನ ಕಾರುಣ್ಯದಿಂದ ತಾನೇ ಒಳಗೆ ನಿಂತು ಎಲ್ಲ ಕಾರ್ಯವನ್ನ ಮಾಡಿ ಮಾಡಿಸುವ ಎಂಬ ಮಾತನ್ನು ಜಗನ್ನಾಥದಾಸರು ಈ ಪದ್ಯದಲ್ಲಿ ಸ್ಪಷ್ಟಪಡಿಸ್ತಾ ಇದ್ದಾರೆ. ಬಹಳ ಸುಂದರವಾಗಿರತಕ್ಕಂತಹ ಪದ್ಯ. ಒಬ್ಬನಲ್ಲಿ ನಿಂತಾಡುವನು, ಮತ್ತೊಬ್ಬನಲ್ಲಿ ನೋಡುವನು, ಬೇಡುವನೊಬ್ಬನಲ್ಲಿ ನೀಡುವನು, ಮಾತಾಡುವನು ಬೆರಗಾಗಿ, ಅಬ್ಬರದ ಹೆದ್ದೈವನಿವ ಮತ್ತೊಬ್ಬರನ ಲೆಕ್ಕಿಸನು, ಲೋಕದೊಳಗೊಬ್ಬನೇ ತಾ ಬಾಧ್ಯಬಾಧಕನಾಹ ನಿರ್ಭೀತ. ಬಹಳ ಸುಂದರವಾಗಿ ಜಗನ್ನಾಥದಾಸರು ತಿಳಿಸ್ತಾ ಇದ್ದಾರೆ. ಒಬ್ಬನಲ್ಲಿ ನಿಂತಾಡುವನು, ಭಗವಂತ ಒಬ್ಬರಲ್ಲಿ ನಿಂತು ಆನಂದ ಪಡ್ತಾ ಕ್ರೀಡೆ ಮಾಡ್ತಾನೆ, ಆಟ ಆಡ್ತಾನೆ. ಒಬ್ಬನಲ್ಲಿ ನಿಂತು ಆಡುವನು ಅಂದ್ರೆ ಓಡುವ ಶಕ್ತಿಯನ್ನು ಕೊಡ್ತಾನೆ. ಒಬ್ಬನಲ್ಲಿ ನಿಂತು ಆಡುವನು ಎಂಬ ಶಬ್ದಕ್ಕೆ ನಾವು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು. ಅಂದ್ರೆ ನಿಂತು ಆಡಬೇಕಾದ್ರೆ, ಆಟ ಆಡುವಾಗ ಮೊದಲು ಮುಖ್ಯವಾಗಿ ಗಟ್ಟಿಯಾಗಿರಬೇಕಾದದ್ದು ಕಾಲು. ಅಂದ್ರೆ ಪ್ರತಿಯೊಬ್ಬ ಜೀವರ ಪಾದಾಭಿಮಾನಿ ಅಂದ್ರೆ ಶಾಸ್ತ್ರದಲ್ಲಿ ಹೇಳಿದ್ದು ಜಯಂತ. ಜಯಂತನಲ್ಲಿ ಅಂತರ್ಯಾಮಿಯಾಗಿದ್ದು, ಈ ಓಡುವ ಆಡುವ ಜೀವನಲ್ಲಿಯೂ ಅಂತರ್ಯಾಮಿಯಾಗಿದ್ದು, ಜಯಂತನಿಗೆ ಪ್ರೇರಣೆ ಮಾಡಿ ವಿಶೇಷವಾಗಿ ಈ ಕಾರುಗಳು ಎಲ್ಲ ಕಡೆ ಓಡಾಡುವ ಹಾಗೆ ಗುಡಿಗುಂಡಾರಗಳು ಮಠ ಮಂದಿರಕ್ಕೆ ಸಾತ್ವಿಕ ಪ್ರದೇಶಕ್ಕೆ ಸಂತೋಷ ಪಡೋದಕ್ಕೆ ಆಟ ಆಡುವುದಕ್ಕಾಗಿ ಓಡಾಡುವ ಶಕ್ತಿಯನ್ನ ಭಗವಂತ ಪ್ರತಿಯೊಬ್ಬ ಜೀವರ ಕಾಲಿನಲ್ಲಿ ನಿಂತು ಅಂದ್ರೆ ಆ ಪಾದಾಭಿಮಾನಿ ಜಯಂತನಿಗೂ ಪ್ರೇರಣೆ ಮಾಡಿ ಕಾಲಿನಲ್ಲಿ ಶಕ್ತಿ ಕೊಡುವಂತೆ ಭಗವಂತ ಮಾಡ್ತಾನೆ. ಒಬ್ಬನಲ್ಲಿ ನಿಂತಾಡುವನು ಅಂದ್ರೆ ಒಬ್ಬ ವ್ಯಕ್ತಿಯಲ್ಲಿ ನಿಂತು ಆಟವಾಡ್ತಾನೆ ಅಂದ್ರೆ ಓಡಾಡ್ತಾನೆ, ಎಲ್ಲ ಕಡೆಗೆ ಸಂಚಾರ ಮಾಡ್ತಾನೆ. ಆ ಪಾದದಿಂದ ನಮ್ಮ ಕಾಲುಗಳಿಗೆ ಶಕ್ತಿ ಕೊಡ್ತಾನೆ, ಓಡಾಡುವ ಶಕ್ತಿಯನ್ನು ಭಗವಂತ ನೀಡುತ್ತಾನೆ ಅಂತ ಒಂದರ್ಥ. ಮತ್ತೆ ಮತ್ತೊಬ್ಬನಲ್ಲಿ ನೋಡುವನು, ಇನ್ನೊಬ್ಬನಲ್ಲಿ ನಿಂತು ಭಗವಂತ ನೋಡ್ತಾ ಇದ್ದಾನೆ. ನಮ್ಮ ಕಣ್ಣಿಗೆ ಅಭಿಮಾನಿ ಸೂರ್ಯ, ಸೂರ್ಯನಲ್ಲಿ ನಿಂತು, ಸೂರ್ಯಾಂತರ್ಗತ ಸವಿತುರುನಾಮಕ ನಾರಾಯಣ ಅಂತ ಹೇಳ್ತೇವಲ್ಲ, ಇಡೀ ಜಗತ್ತನ್ನ ಸೂರ್ಯ ನೋಡ್ತಾನೆ. ಸೂರ್ಯ ಪ್ರತ್ಯಕ್ಷ ದೇವತೆ, ನಮ್ಮ ಕಣ್ಣಿಗೆ ಅಭಿಮಾನಿ. ಆದ್ದರಿಂದ ಸೂರ್ಯನಿಗೆ ಪ್ರೇರಣೆ ಮಾಡಿ ನಾವು ಜಗತ್ತಿನಲ್ಲಿ ನಮಗೆ ಬೇಕಾದ ಎಲ್ಲ ಪದಾರ್ಥಗಳನ್ನು ನೋಡುವ ಸಾಮರ್ಥ್ಯವನ್ನು ಭಗವಂತ ಕೊಡತಕ್ಕಂಥವನು. ಅಂದ್ರೆ ಪ್ರತಿಯೊಬ್ಬ ಜೀವರಲ್ಲಿ ನಿಂತು ಭಗವಂತ ಈ ಕಾರ್ಯಗಳನ್ನು ಮಾಡಿಸಲೇಬೇಕು. ದೇವರಿಗೆ ಯಾವ ಪ್ರಾರಬ್ಧ ಇಲ್ಲ. ನಮ್ಮಿಂದ ಕಾರ್ಯ ಮಾಡಿಸದೇ ಹೋದರೆ ದೇವರಿಗೆ ಯಾಕೆ ಮಾಡಿಸಿಲ್ಲ ಅಂತ ಕೇಳುವವರಿಲ್ಲ. ಮಾಡಿಸಲೇಬೇಕು ಅಂತ ಭಗವಂತನಿಗೆ ಯಾವ ನಿಯಮಗಳಿಲ್ಲ. ಆದರೂ ಕೂಡ ಭಗವಂತ ಆ ಕಾಲಿಗೆ ಅಭಿಮಾನಿ ಜಯಂತನಿಗೆ ಪ್ರೇರಣೆ ಮಾಡಿ ಓಡಾಡುವ ಶಕ್ತಿಯನ್ನು ಕೊಡಿಸ್ತಾನೆ. ಕಣ್ಣಿಗೆ ಅಭಿಮಾನಿ ಸೂರ್ಯನಿಗೆ ಪ್ರೇರಣೆ ಮಾಡಿ ನೋಡುವ ಶಕ್ತಿಯನ್ನು ಕಣ್ಣಿಗೆ ಕೊಡ್ತಾನೆ. ಇದು ಭಗವಂತನ ಕಾರುಣ್ಯ ಅಂತ ಜಗನ್ನಾಥದಾಸರು ಹೇಳೋದುಂಟು. ಒಬ್ಬನಲ್ಲಿ ನಿಂತಾಡುವನು, ಮತ್ತೊಬ್ಬನಲ್ಲಿ ನೋಡುವನು ಅಂದ್ರೆ ಪ್ರತಿಯೊಬ್ಬ ಜೀವರಲ್ಲಿ ನಿಂತು ಆ ಕಣ್ಣಿನಲ್ಲಿ ನೇತ್ರಾಭಿಮಾನಿಯಾದ ಆ ಸೂರ್ಯನಿಗೂ ಪ್ರೇರಣೆ ಮಾಡಿ ನೋಡುವ ಶಕ್ತಿಯನ್ನು ಕೊಡ್ತಾನೆ ಅಂತ ಅರ್ಥ. ಬೇಡುವನೊಬ್ಬನಲ್ಲಿ ಅದಕ್ಕೆ ಹೇಳ್ತಾರೆ ಅಂದ್ರೆ ಕೈಚಾಚಿ ಬೇಡುವ ಒಂದು ಸಾಮರ್ಥ್ಯ. ಕೆಲವು ವ್ಯಕ್ತಿಗಳು ಬೇಡ್ತಾರೆ ಕೈಚಾಚಿ. ಯಾವುದೋ ಸಾಮಾನ್ಯ ಜನರಿಗೆ ಕ್ಷುಲ್ಲಕ ಫಲಗಳಿಗಾಗಿ ಕೈಚಾಚುವುದು ಬೇಡ, ಅಂಗಲಾಚಿ ಬೇಡುವುದು ಬೇಡ,
ಬೇಡಿದರೆ ಎನ್ನೊಡೆಯನ ಬೇಡುವೆ. ಭಕ್ತಿಯಿಂದ ಭಗವಂತನನ್ನು ಬೇಡೋಣ. ನಮ್ಮ ತಂದೆ ತಾಯಿಗಳಿಗೆ ಪ್ರೀತಿಯಿಂದ ನಾವು ಕೈ ಚಾಚಿ ಬೇಡೋಣ. ಈ ಕೈ ಚಾಚಬೇಕಾದರೆ ಹಸ್ತಾಭಿಮಾನಿ ದಕ್ಷ ಪ್ರಜಾಪತಿ ಅಂತ ಶಾಸ್ತ್ರ ಹೇಳಿದ್ದುಂಟು. ದಕ್ಷ ಪ್ರಜಾಪತಿಗೆ ಭಗವಂತ ಪ್ರೇರಣೆ ಮಾಡಿ ನಾವು ಕೈ ಚಾಚುವಂತೆ ಕೈಯಲ್ಲಿ ಶಕ್ತಿಯನ್ನ ಭಗವಂತ ನೀಡುತ್ತಾನೆ ಈ ಅರ್ಥ ಅಲ್ಲಿ. ಅಂದ್ರೆ ಬೇಡುವನು ಮತ್ತೊಬ್ಬನಲ್ಲಿ, ಆ ಬೇಡುವವರಲ್ಲಿ, ಆ ಬೇಡುವವರ ಕೈಯಲ್ಲಿ ಭಗವಂತ ಸನ್ನಿಹಿತನಾಗಿ ಕೈ ಚಾಚುವ ಶಕ್ತಿಯನ್ನು ನಮಗೆ ಕೊಡತಾನೆ ಅಂತ ಅರ್ಥ. ಬೇಡುವನೊಬ್ಬನಲ್ಲಿ ಆ ರೀತಿ ಅರ್ಥ. ಇದರ ಜೊತೆಗೆ ಸ್ವತಃ ತಾನೇ ಅಂದ್ರೆ ದಾನ ಬೇಡಿದಂತೆ ಬಲಿಚಕ್ರವರ್ತಿ ಹತ್ರ ಹೋಗಿ ಕೇಳತಾನೆ ಮೂರು ಪಾದ ಭೂಮಿಯನ್ನು ಕೊಡು ಅಂತ ಹೇಳಿ. ಅಜ್ಞಜನ ಮೋಹನಕ್ಕಾಗಿರಬಹುದು, ಆ ಲೀಲೆಯನ್ನ ಭಕ್ತರು ಕೊಂಡಾಡಿದ್ರೆ ಪುಣ್ಯಪ್ರಾಪ್ತಿಗಾಗಿಯೂ ಇರಬಹುದು, ಎರಡನ್ನೂ ಚಿಂತನೆ ಮಾಡಬಹುದು. ಆದ್ದರಿಂದ ಆ ಹಸ್ತಾಭಿಮಾನಿ ದಕ್ಷ ಪ್ರಜಾಪತಿಯಲ್ಲಿ ನಿಂತು ಭಗವಂತ ಕೈಚಾಚುವ ಶಕ್ತಿಯನ್ನ ನೀಡುತ್ತಾನೆ ಅಂತ ಅರ್ಥ. ಆಮೇಲೆ ಅದಕ್ಕೆ ಹೇಳ್ತಾರೆ, ಬೇಡುವನು ಮತ್ತೊಬ್ಬನಲ್ಲಿ, ನೀಡುವನು ಮಾತಾಡುವನು ಬೆರಗಾಗಿ. ನಾವೇನೇ ಕೈ ಚಾಚಿ ಇನ್ನೊಬ್ಬರಿಗೆ ದಾನ ಧರ್ಮಗಳನ್ನು ಕೊಡಬೇಕಾದರೆ ಮತ್ತೆ ಈ ಕೈಗೆ ಅಭಿಮಾನಿ ದಕ್ಷ ಪ್ರಜಾಪತಿಗೆ ಪ್ರೇರಣೆ ಮಾಡಿ ನಾವು ಕೈ ಚಾಚಿ ಅಂದ್ರೆ ಸರಿಯಾಗಿ ಹಸ್ತವನ್ನ ಉದಾರ ಹಸ್ತ, ಉದಾರ ಮನಸ್ಸು ಅಂತ ಹೇಳ್ತೇವಲ್ಲ, ಒಳ್ಳೆ ಶ್ರದ್ಧೆಯಿಂದ ದಾನ ಮಾಡುವಂತೆ ಭಗವಂತ ಪ್ರೇರಣೆ ಮಾಡಿ ನಮ್ಮಿಂದ ಪುಣ್ಯ ಕಾರ್ಯವನ್ನು ಮಾಡಿಸ್ತಾನೆ. ತಂದೆ ತಾಯಿಗಳ ಹತ್ರ, ದೇವರ ಹತ್ರ ಕೈ ಚಾಚಿ ಬೇಡಬೇಕು. ದೀನ ದಲಿತರಿಗೆ, ಬಡಬಗ್ಗರಿಗೆ ವಿಶೇಷವಾಗಿ ದಾನ ಧರ್ಮಗಳನ್ನು, ಪರೋಪಕಾರವನ್ನು ಕೈ ಎತ್ತಿ ಕೊಡಬೇಕು. ಆ ಕೈ ಎತ್ತಿ ಕೊಡುವ ಶಕ್ತಿ ದೇವರು ಕೊಟ್ಟು ಅವನದೇ ಪದಾರ್ಥ ನಮ್ಮಿಂದ ಕೊಡಿಸಿ ಮತ್ತೆ ನಮಗೆ ಪುಣ್ಯ ಸಂಪಾದನೆ ಆಗುವಂತೆ ಭಗವಂತ ಅನುಗ್ರಹ ಮಾಡ್ತಾನೆ. ನೀಡುವನು ಅಂತ ಅರ್ಥ. ಅಂದ್ರೆ ಬಲಿಚಕ್ರವರ್ತಿ ಹತ್ತಿರ ನಿಂತು ಅವನ ಅಂತರ್ಯಾಮಿಯಾಗಿ ನಿಂತು ನೀಡುವವನು ಅವನೇ. ಅನೇಕ ಜನ ಚಕ್ರವರ್ತಿಗಳು, ರಾಜಮಹಾರಾಜರು, ದದೀಚಿ ಮಹರ್ಷಿಗಳು ತಮ್ಮ ಎಲುಬನ್ನೇ, ಬೆನ್ನಿನ ಎಲುಬನ್ನೇ ದಾನವಾಗಿ ನೀಡಿದ್ದಾರೆ ದೇವತೆಗಳ ಒಂದು ಅನುಗ್ರಹಕ್ಕಾಗಿ, ಅವರ ಪ್ರೀತಿಗಾಗಿ. ಆ ನಿಟ್ಟಿನಲ್ಲಿ ಅಂದ್ರೆ ಬೇಡುವವನು ತಾನೇ ಮುಖ್ಯವಾಗಿ ಎಲ್ಲರ ಅಂತರ್ಯಾಮಿಯಾಗಿದ್ದು, ತೆಗೆದುಕೊಳ್ಳುವವನು ದಾನ ನೀಡತಕ್ಕಂಥವನು ಅವನೇ. ಆದ್ದರಿಂದ ಆ ನಿಟ್ಟಿನಲ್ಲಿ ನಾವು ಚಿಂತನೆ ಮಾಡಿ, ನೀಡುವನು ಮಾತಾಡುವನು ಬೆರಗಾಗಿ, ಅದ್ಭುತವಾಗಿ ಬೆರಗಾಗಿ ಮಾತಾಡ್ತಾನ. ಆಶ್ಚರ್ಯವಾಗುವಾಗಿ ಒಬ್ಬ ವ್ಯಕ್ತಿಯನ್ನು ನೋಡಿದರೆ ಎಂತಹ ವಾಕ್ಪಟುತ್ವ ಶಕ್ತಿ, ಎಷ್ಟು ಮನೋಹರವಾಗಿ ಒಳ್ಳೆ ರೋಮಾಂಚನವಾಗುವಂತೆ ರಂಜಕವಾಗಿ ಮಾತಾಡ್ತಾರೆ. ಈ ಮಾತಾಡುವ ಶಕ್ತಿ ಕೊಟ್ಟವರು ಯಾರು? ಅಗ್ನಿದೇವರು. ವಾಗಭಿಮಾನಿ ಅಗ್ನಿದೇವರು. ಅಗ್ನಿದೇವರಿಗೆ ಭಗವಂತ ಪ್ರೇರಣೆ ಮಾಡಿ ಇವನಲ್ಲಿ ಒಳ್ಳೆ ವಾಕ್ಚಾತುರ್ಯವನ್ನ, ವಾಕ್ಪಟುತ್ವವನ್ನ ನೀಡುವಂತೆ ಭಗವಂತ ಅನುಗ್ರಹ ಮಾಡುತ್ತಾನೆ. ಅಗ್ನಿ ಅಂತರ್ಯಾಮಿಯಾಗಿ ಮಾತಾಡುವ ಜೀವನ ಅಂತರ್ಯಾಮಿಯಾಗಿ ಮಾತಾಡುವ ಜೀವನ ನಾಲಿಗೆಯಲ್ಲಿ ನಿಂತು ಭಗವಂತನೇ ಮಾತಾಡಿ ಮಾತಾಡಿಸ್ತಾನೆ ಅಂತ ನಾವು ಚಿಂತನೆ ಮಾಡಬೇಕು. ಮಾತಾಡುವನು ಬೆರಗಾಗಿ ಎಲ್ಲ ಜನ ಆಶ್ಚರ್ಯ ಪಡುವಂತೆ ಭಗವಂತ ಮಾತಾಡ್ತಾನೆ. ಇಂತಹ ಭಗವಂತ ಅಬ್ಬರದ ಹೆದ್ದೈವನಿವ, ಅಬ್ಬರದ ಹೆದ್ದೈವನಿವ ಅಂದ್ರೆ ಯಾರಿಗೂ ಕೂಡ ಮೀರಿಸಲಾಗದ ಅದ್ಭುತನಾಗಿರ್ತಕ್ಕಂತಹ ಹೆದ್ದೈವ ಇವನು ಅಂತ ಅಭಿಪ್ರಾಯ. ಅಂದ್ರೆ ಅಬ್ಬರದ ಹಿರಿಯದಾದ ದೈವ, ದೇವರಿಗಿಂತಲೂ ಸರ್ವೋತ್ತಮನಾದ ಇನ್ನೊಬ್ಬ ವ್ಯಕ್ತಿ ಜಗತ್ತಿನಲ್ಲಿ ಇದ್ದಾನ? ಅಬ್ಬರದ ಅತಿಶಯವಾಗಿರತಕ್ಕಂತಹ ಹೆದ್ದೈವ, ಅತ್ಯದ್ಭುತವಾದ ನಿರತಿಶಯವಾದ ಅಧಿಕಾರ ಇರತಕ್ಕಂತಹ ಸರ್ವೋತ್ತಮನಾಗಿರ್ತಕ್ಕಂಥವನಿವನು. ಅಬ್ಬರದ ಹೆದ್ದೈವ ಅಂದ್ರೆ ಅತಿಶಯವಾಗಿರತಕ್ಕಂತಹ ಅತ್ಯುತ್ತಮವಾದ ಸರ್ವೋತ್ತಮತ್ವ, ಆ ದಿವ್ಯವಾದ ಅಧಿಕಾರ ಉಳ್ಳವನು ಭಗವಂತ. ಅಬ್ಬರದ ಹೆದ್ದೈವನಿವ, ಹೆದ್ದೈವ ಅಂದ್ರೆ ದೊಡ್ಡದೇವರು, ದೊಡ್ಡದೇವರು ಅಂತ ಕರಿತೇವೆ ನಾವು. ಸರ್ವೋತ್ತಮನಾದ ಪರಮಾತ್ಮನಿಗಿಂತಲೂ ದೊಡ್ಡದೇವರು ಇನ್ಯಾರು? ಶ್ರೀ ವೆಂಕಟೇಶ ದೇವರಾಗಿರ್ಬೋದು, ನರಸಿಂಹದೇವರು, ರಾಮದೇವರು, ಕೃಷ್ಣ ಪರಮಾತ್ಮ ಎಲ್ಲ ಭಗವದ್ ರೂಪಗಳು. ಆದ್ದರಿಂದ ಅತಿಶಯವಾಗಿಯೂ ಅಧಿಕಾರ ಇರತಕ್ಕಂಥ ಹೆದ್ದೈವ, ದೊಡ್ಡ ದೈವ, ಸರ್ವೋತ್ತಮ ದೈವ ಈ ಭಗವಂತ ಇವ. ಮತ್ತು ಮತ್ತೊಬ್ಬರನ ಲೆಕ್ಕಿಸನು, ಭಗವಂತ ಯಾರನ್ನೂ ಕೂಡ ಲೆಕ್ಕಿಸುವುದಿಲ್ಲ. ಯಾಕೆಂದ್ರೆ ಸಕಲ ಇಂದ್ರಿಯಾಭಿಮಾನಿ ದೇವತೆಗಳು ತಮ್ಮ ತಮ್ಮ ಕಾರ್ಯ ಮಾಡಬೇಕಾದ್ರೆ ಭಗವದಾಜ್ಞೆಯಂತೆ, ಭಗವದ್ ಅಧೀನರಾಗಿ, ಆ ಭಗವಂತನ ಪ್ರೇರಣೆಯಿಂದ ಮಾಡಬೇಕು. ಆದರೆ ಭಗವಂತ ಎಲ್ಲ ಕಾರ್ಯವನ್ನು ತಾನು ಮಾಡಿಸಿದರೂ ಕೂಡ ದೇವರಿಗೆ ನಿಯಾಮಕರಾದವರು, ದೇವರಿಗೆ ಪ್ರೇರಣೆ ಮಾಡತಕ್ಕಂಥವ್ರು, ಆ ಭಗವಂತನಿಗೆ ಆಜ್ಞೆ ಮಾಡತಕ್ಕಂಥ ವ್ಯಕ್ತಿ ಇನ್ನೊಬ್ಬನಿಲ್ಲ. ಭಗವಂತ ಸರ್ವತಂತ್ರ ಸ್ವತಂತ್ರ ಎಂಬ ಮಾತನ್ನು ಹೇಳುತ್ತಾರೆ. ಆದ್ದರಿಂದ ಮತ್ತೊಬ್ಬರನ ಲೆಕ್ಕಿಸನು ಲೋಕದೊಳಗೊಬ್ಬನೇ ತಾ ಬಾಧ್ಯಬಾಧಕನಾಹ ನಿರ್ಭೀತ, ನಿರ್ಭೀತ ಅತ್ಯಂತ ಭಯರಹಿತ, ಜೊತೆಗೆ ಬಾಧ್ಯಬಾಧಕ ತಾನು.
ಎಂಬ ಮಾತನ್ನ ಹೇಳ್ತಾ ಇದ್ದ. ಅಂದ್ರೆ ತಾನೇ ಬಾಧ್ಯನಾಗುತ್ತಾನೆ, ತಾನೇ ಬಾಧಕನಾಗುತ್ತಾನೆ. ಬಾಧ್ಯನಾಗುವುದು ಅಂದ್ರೆ ಒಬ್ಬರಲ್ಲಿ ನಿಂತು ಬಾಧ್ಯನಾಗುತ್ತಾನೆ. ಇನ್ನೊಬ್ಬರಿಂದ ಬೈಸಿಕೊಳ್ಳೋದು ಇರಬಹುದು, ಹೊಡೆಸಿಕೊಳ್ಳೋದು ಇರಬಹುದು, ಇನ್ನೊಬ್ಬರ ನಿಂದನೆಗೆ ಒಳಗಾಗತಕ್ಕಂತಹದ್ದು ಇರಬಹುದು, ಈ ರೀತಿ. ಆದರೆ ಇದರ ಅಭಿಪ್ರಾಯ ನಾವು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು. ಸ್ಪಷ್ಟವಾಗಿ ಬಾಧ್ಯ ಬಾಧಕನಾಹ ಅಂತಂದ್ರೆ ಅದಕ್ಕೆ ಸ್ಪಷ್ಟಪಡಿಸ್ತಾರೆ, ಬಾಧ್ಯನಾದವನು ಅಸ್ವತಂತ್ರ ಈ ಜೀವ. ಬಾಧಕ ಎಲ್ಲವನ್ನು ನಿಯಮನ ಮಾಡತಕ್ಕಂಥ ಸ್ವತಂತ್ರನಾದವನು ಪರಮಾತ್ಮ. ಭೃತ್ಯ ಸ್ವಾಮಿ ಭಾವ ಅಂತ ಇದರ ಫಲಿತಾರ್ಥ. ಬಾಧ್ಯ ಬಾಧಕ ಭಾವ ಅಂದ್ರೆ ಇದರ ಜೊತೆಗೆ ಅಂದ್ರೆ ಭಗವಂತನೇ ಸರ್ವತಂತ್ರ ಸ್ವತಂತ್ರ ಎಂಬುದನ್ನ ಈ ವಿಚಾರದಲ್ಲಿ ಸ್ಪಷ್ಟ ಮಾಡ್ತಾ ಇದ್ದಾರೆ. ಬಾಧಕ ಅಂತಂದ್ರೆ ಬೇರೆಯವರಿಗೆ ಯಾರ್ಯಾರು ಬಾಧಕರು, ಆ ಬಾಧಕರಾದವರಲ್ಲಿಯೂ ಕೂಡ ಬಾಧಕತ್ವ ಎಂಬ ಶಕ್ತಿಯನ್ನು ಕೊಡತಕ್ಕಂಥವನು ಈ ಭಗವಂತನೇ. ಅಗ್ನಿ ನಮಗೆ ಬಾಧಕ, ಅಗ್ನಿ ಸುಡುತ್ತದೆ. ನೀರು ನಮಗೆ ಭಾರೀ ಬಾಧಕ, ನೀರಿನ ಭಯ ಇರುತ್ತದೆ. ಆ ನೀರು ಅಗ್ನಿ ಮೊದಲಾದವುಗಳಲ್ಲಿ ಬಾಧಕತ್ವ ಶಕ್ತಿ ಪ್ರದನಾದವನು ಭಗವಂತ. ಆ ಒಳಗಡೆ ನಿಂತು ಅಂತರ್ಯಾಮಿಯಾಗಿ ದೇವರೇ ಬಾಧಕನಾಗಿದ್ದಾನೆ ಅಂತ ಅರ್ಥ. ಇಲ್ಲಿ ಬರುವ ಪ್ರಶ್ನೆ ಅಂದ್ರೆ ಭಗವಂತನೇ ಬಾಧ್ಯ ಅಂತಂದ್ರೆ ಹಾಗಾದರೆ ಹೊಡಿಸಿಕೊಳ್ಳುವವರಲ್ಲಿದ್ದು ಭಗವಂತ ಹೊಡಿಸಿಕೊಳ್ತಾನ? ಯಾರು ಬಾಧ್ಯರೋ, ಬಾಧ್ಯ ವ್ಯಕ್ತಿಗಳು ಯಾರೋ ಅವರಲ್ಲಿ ಭಗವಂತನೇ ಬಾಧ್ಯನಾಗುತ್ತಾನ? ಹಾಗಾದ್ರೆ ಭಗವಂತನಿಗೂ ಪೆಟ್ಟು ಬೀಳೋದ? ಭಗವಂತನಿಗೂ ನೋವು ದುಃಖಗಳು ಆಗುತ್ತದ? ಈ ಪ್ರಶ್ನೆ ಬರುತ್ತದೆ. ಸರ್ವತಃ ಹಾಗಲ್ಲ. ಅಂದ್ರೆ ಬಾಧ್ಯರಾದವರಲ್ಲಿ ಭಗವಂತ ತಾನು ಅಂತರ್ಯಾಮಿಯಾಗಿ ನಿಂತು ಅವರ ಕರ್ಮಾನುಸಾರವಾಗಿ ಈ ಜೀವ ಬಾಧ್ಯನಾಗಲಿ, ಇನ್ನೊಬ್ಬರಿಂದ ನಿಂದನೆಗೆ ಒಳಗಾಗಲಿ, ಈ ಜೀವ ಇನ್ನೊಬ್ಬರಿಂದ ಹೊಡಿಸಿಕೊಳ್ಳಲಿ, ಈ ತಪ್ಪು ಮಾಡಿದ್ದಕ್ಕೆ ತಾನು ಒಳಗೆ ನಿಂತು ಅವರಿಗೆ ಬಾಧ್ಯತ್ವವನ್ನು ನೀಡುತ್ತಾನೆ ಹೊರತು ಅವರಿಗಾಗುವ ಯಾವ ದುಃಖ ದೋಷಗಳು ಭಗವಂತನಿಗೆ ಅಂಟುವುದಿಲ್ಲ. ಇದನ್ನು ಭಾಗವತ ತಾತ್ಪರ್ಯದಲ್ಲಿ ಆಚಾರ್ಯರು ಭವಿಷ್ಯತ್ ಪರ್ವ ಎಂಬ ಪ್ರಮಾಣ ವಾಕ್ಯವನ್ನು ಕೊಟ್ಟು ಸ್ಪಷ್ಟ ಮಾಡುತ್ತಾರೆ. ಬಾಧ್ಯಾದಿಸ್ತೋ ಹರಿರ್ ನಿತ್ಯಂ ಬಾಧ್ಯತಾದಿಗತೇತ್ಯಪಿ ಗೀಯತೇನ ತು ಬಾಧ್ಯತ್ವಾತ್ ಯದದೋಷಯುತತ್ವತಃ. ಸ್ಪಷ್ಟವಾಗಿ ಆಚಾರ್ಯರು ತಿಳಿಸಿದ್ದುಂಟು, ಬಾಧ್ಯರಾದ ಜೀವರಲ್ಲಿ ಭಗವಂತ ಇದ್ದರೂ ಕೂಡ ಅವನು ದೋಷರಹಿತನೇ, ನಿರ್ದುಷ್ಟ ಮೂರ್ತಿ. ಆ ವ್ಯಕ್ತಿ ಬಾಧ್ಯನಾಗುವಂತೆ ಮಾಡುತ್ತಾನೆ, ಬಾಧ್ಯತ್ವ ಪ್ರದನಾಗಿದ್ದಾನೆ, ಆ ಬಾಧ್ಯತ್ವವನ್ನು ನೀಡುತ್ತಾನೆ ಅಂತ ಇಷ್ಟೇ ಅರ್ಥ ಹೊರತು ಆ ಭಗವಂತನಿಗೆ ಯಾವ ದೋಷ ಇಲ್ಲ. ಅದರಿಂದ ಪದ್ಮಪತ್ರ ಮೀವಾಂಬಸ ಅಂತ ಹೇಳ್ತೇವಲ್ಲ, ಅದರಿಂದ ದೇವ ನಿನ್ನೆ ತಿಳಿದ ಹಾಗೆ ದೇವರಿಗೆ ದುಃಖಿ, ಬದ್ಧ, ಅಜ್ಞಾನಿ ಅಂತ ಕರೆಯಬಹುದು. ಆ ದುಃಖ ಬಂಧನ ಅಜ್ಞಾನ ಉಳ್ಳವನಾದ್ದರಿಂದ ಆ ಶಬ್ದಗಳಿಂದ ಕರೆಯುವುದಲ್ಲ ಭಗವಂತನನ್ನ. ಆ ದುಃಖ ಅಜ್ಞಾನ ಬಂಧನಗಳಿಗೆ ಭಗವಂತ ಸ್ವಾಮಿ, ಅವನು ನಿಯಾಮಕ. ಆಯಾ ಜೀವರ ಕರ್ಮಾನುಸಾರವಾಗಿ ಬಂಧನಕ್ಕೆ ಒಳಪಡಿಸ್ತಾನೆ, ದುಃಖವನ್ನು ನೀಡುತ್ತಾನೆ, ಅಜ್ಞಾನ ಪ್ರದನಾಗಿದ್ದಾನೆ. ಈ ಅರ್ಥದಲ್ಲಿ ಹೇಗೆ ತಿಳಿದುಕೊಳ್ಳುತ್ತೇವೋ ಹಾಗೆ ಭಗವಂತ ಬಾಧ್ಯರಾದ ಜೀವರಲ್ಲಿ ಅಂತರ್ಯಾಮಿಯಾಗಿದ್ದು ಅವರಿಗೆ ಬಾಧ್ಯತ್ವವನ್ನು ತಂದುಕೊಡುತ್ತಾನೆ ಅವರವರ ಕರ್ಮಾನುಸಾರವಾಗಿ, ಹೊರತು ತಾನು ಬಾಧ್ಯನಾಗುವುದಿಲ್ಲ. ಸರ್ವಾಂತರ್ಯಾಮಿ, ಸರ್ವತ್ರ ವ್ಯಾಪ್ತ, ಸ್ವತಂತ್ರ ಎಂಬ ಅರ್ಥದಲ್ಲಿ ಭಗವಂತ ಬಾಧ್ಯ ಬಾಧಕ ಅಂತ ಜಗನ್ನಾಥದಾಸರು ಈ ಶಾಸ್ತ್ರೀಯವಾದ ವಿಚಾರವನ್ನು ಪ್ರಮಾಣಾನುಸಾರವಾಗಿ ಹೇಳಿದ್ದಾರೆ ಅಂತ ನಾವು ಚಿಂತನೆ ಮಾಡಬೇಕು. ಬಾಧ್ಯ ಬಾಧಕ ನಾಹ ನಿರ್ಭೀತ ಎಂಬ ಮಾತನ್ನ ಇಲ್ಲಿ ಸ್ಪಷ್ಟಪಡಿಸ್ತಾ ಇದ್ದಾರೆ ಅಂತ ನಾವು ಚೆನ್ನಾಗಿ ಚಿಂತನೆಯನ್ನ ಮಾಡಬೇಕು ಅಂತ ಹೇಳ್ತಾ ಈ ರೀತಿ ಹೇಳಿದಂತೆ ಎಲ್ಲರಲ್ಲಿ ನಿಂತು ಭಗವಂತ ಪ್ರೇರಣೆ ಮಾಡಿ ನಮಗೆ ಆ ಕಾರ್ಯವನ್ನ ಮಾಡಿಸ್ತಾನೆ ಅಂತ ಚಿಂತನೆ ಮಾಡಬೇಕು. ಹಿಂದೆ ಹೇಳಿದಾಗೆ ಇಲ್ಲಿ ದೇವರ ಕಾರುಣ್ಯ ನಮಗೇನು ತಿಳಿಯಬೇಕು ಅಂದ್ರೆ, ನಾವು ಯಾವುದೇ ಓಡಾಡಬೇಕಾದ್ರೆ, ಆಟ ಆಡಬೇಕಾದ್ರೆ, ನಡೆಯಬೇಕಾದ್ರೆ, ಅಥವಾ ನಾವು ಕೈ ಚಾಚಿ ಬೇಡೋದು, ಕೈ ಚಾಚಿ ಕೊಡುವುದಿರಬಹುದು, ಮಾತನಾಡುವುದಿರಬಹುದು, ನಾವು ಯಾವುದೇ ಕಾರ್ಯಗಳನ್ನು ಮಾಡಬೇಕಾದರೂ ಕೂಡ ಭಗವಂತನ ಪ್ರೇರಣೆ, ಅವನ ಇಚ್ಛೆ, ಅವನ ಸಂಕಲ್ಪದಂತೆ ಮಾಡುವುದಷ್ಟೇನೆ. ಸ್ವತಂತ್ರವಾಗಿ ನಾವು ಯಾವುದು ಮಾಡಲಿಕ್ಕೆ ಸಾಧ್ಯವಿಲ್ಲ. ಆದ್ರಿಂದ ನಾವು ಮಾಡುವ ಎಲ್ಲ ಕರ್ಮಗಳನ್ನ ಭಗವಂತ ಮಾಡಿಸ್ತಾನೆ ನಮ್ಮ ಯೋಗ್ಯತೆಗೆ ಅನುಗುಣವಾಗಿ. ದೇವರಿಗೆ ಇವನಿಂದ ಈ ರೀತಿ ಕರ್ಮ ಮಾಡಿಸ್ತೇಬೇಕು ಅಂತ ಯಾವ ನಿಯಮಗಳಿಲ್ಲ. ಆದರೂ ಕೂಡ ಸತ್ಕರ್ಮಗಳಿಂದ ನಮ್ಮಿಂದ ಮಾಡಿಸಿ ಪುಣ್ಯಭಾಗಿಗಳಾಗಿ ಆ ಪುಣ್ಯಕ್ಕನುಗುಣವಾಗಿ ಫಲವನ್ನು ನೀಡತಕ್ಕಂಥವನು ಮತ್ತೆ ಭಗವಂತನೇ. ಇದು ಕಾರುಣ್ಯ ಅಂತ ಹೇಳ್ತಾರೆ. ಅಂದ್ರೆ ದೇವರಿಗೆ ಯಾವ ವಿಧಿ ನಿಯಮಗಳ ಸಂಬಂಧವಿಲ್ಲದೆ ಹೋದರೂ ಕೂಡ ನಮ್ಮಿಂದ ಎಲ್ಲ ಕಾರ್ಯವನ್ನ ಮಾಡಿ ಮಾಡಿಸುವವನು ಭಗವಂತ. ಇದು ಭಗವಂತನ ಕಾರುಣ್ಯ. ಭಗವಂತ ಇಲ್ಲ ಅಂತಂದ್ರೆ ತೇನವಿನಾ ತೃಣಮಪಿ ನ ಚಲತಿ, ನಾವು ಯಾವ ಕಾರ್ಯವನ್ನು ಮಾಡಲಿಕ್ಕೆ ಸಾಧ್ಯವಿಲ್ಲ ಎಂಬ ಮಾತನ್ನು ಜಗನ್ನಾಥದಾಸರು ಇಲ್ಲಿ ಸ್ಪಷ್ಟಪಡಿಸ್ತಾ ಇದ್ದಾರೆ ಅಂತ ನಾವು ಚಿಂತನೆ ಮಾಡಬೇಕು. ಆ ಪದ್ಯವನ್ನು ನೋಡಿ ಇಷ್ಟೊತ್ತು ಈ ಅರ್ಥ ತಿಳಿದಿದ್ದೇವಲ್ಲ, ಈ ಅರ್ಥಾನುಸಂಧಾನ ಪೂರ್ವಕವಾಗಿ ಆ ಪದ್ಯವನ್ನು ಪಠನ ಮಾಡೋಣ.
ಒಬ್ಬನಲ್ಲಿ ನಿಂತಾಡುವನು ಮತ್ತೊಬ್ಬನಲ್ಲಿ ನೋಡುವನು, ಬೇಡುವನೊಬ್ಬನಲ್ಲಿ ನೀಡುವನು ಮಾತಾಡುವನು ಬೆರಗಾಗಿ. ಅಬ್ಬರದ ಹೆದ್ದೈವನಿವ ಮತ್ತೊಬ್ಬರನ ಲೆಕ್ಕಿಸನು, ಲೋಕದೊಳಗೊಬ್ಬನೆ ತಾ ಬಾಧ್ಯಬಾಧಕನಾಹ ನಿರ್ಭೀತ. ಶ್ರೀಕೃಷ್ಣಾರ್ಪಣಮಸ್ತು.